ನಮಸ್ತೆ, ಹೇಗಿದ್ದೀರಾ? ನನ್ನ ಮಾನಸಾಸ್ ಗಾರ್ಡನ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ನಿಮಗೆ ಧನ್ಯವಾದ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ತಿಳಿಸ್ತಾ ಇದ್ದೀನಿ, ನಾನು ಇದರಲ್ಲಿ ಕೆಲವು ಔಷಧೀಯ ಸಸ್ಯಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ದಿನ ನಾನು ನಿಮಗೆ ಪರಿಚಯಿಸುವ ಸಸ್ಯ ದತ್ತೂರಿ. ಈ ಸಸ್ಯದಿಂದ ವಿಪರೀತ ಕಿರಿಕಿರಿ ಅನುಭವಿಸಿರೋರು, ಇದೊಂದು ಮುಳ್ಳಿನ ಗಿಡ ಕಣ್ರಿ, ಮುಟ್ಟಿದ ಕಡೆಯಲ್ಲೆಲ್ಲ ಮುಳ್ಳು ಇದಕ್ಕೆ, ಈ ಕಳೆ ಸಸ್ಯದಿಂದ ನಾವು ಅನುಭವಿಸಿರುವ ಕಿರಿಕಿರಿ ಒಂದೆರಡೇ ಅಲ್ಲ ಅಂತ ಬೈದುಕೊಳ್ತಾ ಇದ್ದೀರಿ ಅಲ್ವಾ? ಹೌದು, ಅತ್ಯಂತ ಹಾನಿಕಾರಕ ಕಳೆ ಸಸ್ಯವಾದ ದತ್ತೂರಿ ಅಷ್ಟೇ ಔಷಧೀಯ ಗುಣಗಳನ್ನು ಹೊಂದಿದೆ. ನೋಡಿ, ಇದು ದತ್ತೂರಿ ಗಿಡದ ಪರಿಚಯ. ನೆಲದಿಂದ ಸುಮಾರು 3 ರಿಂದ 6 ಅಡಿ ಬೆಳೆಯಬಲ್ಲ ಈ ಸಸ್ಯ ಸಂಪೂರ್ಣವಾಗಿ ಮುಳ್ಳಿನ ಮಯವಾಗಿದ್ದು, ತೊಟ್ಟಿರದ ಇದರ ನೀಳವಾದ ಎಲೆಯ ರಚನೆ ಈ ಥರ ಇರುತ್ತೆ. ಇದರ ಮಧ್ಯಭಾಗದಲ್ಲಿ ಬಿಳಿಯ ಗೆರೆ ಇರುತ್ತೆ. ಇದರ ತುದಿಯಲ್ಲಿ ಒಂದೇ ಒಂದು 6 ದಳದ ಹಳದಿ ಹೂವು ಇರುತ್ತೆ. ಇದರ ಕಾಯಿ ಸಹ ಮುಳ್ಳಿನಿಂದ ಕೂಡಿರುತ್ತೆ. ಇದು ಒಣಗಿದಾಗ ಇದರ ಒಳಗಡೆ ಈ ತರ ಸಾಸಿವೆ ಕಾಳಿನಂತಹ ಬೀಜ ಇರುತ್ತೆ. ಇದನ್ನ ಸಾಸಿವೆ ಎಣ್ಣೆಯ ಜೊತೆ ಕಲಬೆರಕೆ ಕೂಡ ಮಾಡ್ತಾರೆ ಅನ್ನೋ ವಿಷಯ ನಿಮಗೂ ಗೊತ್ತಿರಬಹುದು. ದತ್ತೂರಿಯು ಪಾಪವರೇಸಿಯ ಕುಟುಂಬಕ್ಕೆ ಸೇರಿದ್ದು, ಇದರ ವೈಜ್ಞಾನಿಕ ಹೆಸರು ಅರ್ಜಿಮೋನ್ ಮೆಕ್ಸಿಕಾನ. ಸಂಸ್ಕೃತದಲ್ಲಿ ಕಟುಪರ್ಣಿ, ಸ್ವರ್ಣಕ್ಷೀರಿ ಅಂತಲೂ ಕರಿತೀವಿ. ಕನ್ನಡದಲ್ಲಿ ಅರಿಶಿನ ಕಮ್ಮಟ, ಅರಿಶಿನ ಹಮ್ಮತಿ, ಮುಳ್ಳು ದತ್ತೂರಿ ಅಂತ ಕರಿತೀವಿ. ಈ ಸಸ್ಯದ ಯಾವುದೇ ಭಾಗಕ್ಕೂ ಚುಚ್ಚಿದ್ರೂ ಹಳದಿ ಹಾಲು ಬರೋದ್ರಿಂದ ಇದಕ್ಕೆ ಸ್ವರ್ಣಕ್ಷೀರಿ ಅನ್ನೋ ಹೆಸರು ಬಂದಿದೆ. ಇಂಗ್ಲಿಷ್ನಲ್ಲಿ ನಾವಿದನ್ನು ಮೆಕ್ಸಿಕಾನ್ ಪಾಪಿ, ಮೆಕ್ಸಿಕಾನ್ ಪ್ರಿಕ್ಲಿ ಫ್ಲವರಿಂಗ್ ಅಂತ ಕರಿತೀವಿ. ಜೈವಿಕ ಇಂಧನ ತಯಾರಿಕೆಯಲ್ಲಿ ಬಳಕೆಯಾಗುವ ದತ್ತೂರಿ ಗಿಡದ ಬೇರು, ಹೂವು, ಎಲೆ ಮತ್ತು ಇದರ ಹಾಲು ಇವೆಲ್ಲವೂ ಆಯುರ್ವೇದ, ಸಿದ್ಧ ಹಾಗೂ ಸಾಂಪ್ರದಾಯಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಬಳಕೆಯಲ್ಲಿದೆ. ಇದರ ಹಳದಿ ಬಣ್ಣದ ಹಾಲು ಆಂಟಿ ಬ್ಯಾಕ್ಟೀರಿಯಾ ಗುಣವನ್ನು ಹೊಂದಿದ್ದು, ಇದನ್ನು ನೇತ್ರ ಸಂಬಂಧಿ ಕಾಯಿಲೆಗಳಿಗೆ ನಾಟಿ ಹಸುವಿನ ತುಪ್ಪದೊಂದಿಗೆ ಬೆರೆಸಿ ಕಾಡಿಗೆಯಂತೆ ಹಚ್ತಾರೆ. ಮಲೇರಿಯಾ ಕಾಯಿಲೆಗೆ ಇದರ ಚಹಾವನ್ನು ಮಾಡಿ ಕುಡಿಯುವ ಪದ್ಧತಿ ಕೆಲವು ಕಡೆಯಲ್ಲಿ ಇದೆ. ಇನ್ನು ಎದೆಯಲ್ಲಿ ತುಂಬ ಕಫ ಕಟ್ಕೊಂಡಿದ್ರೆ ಇದರ ಬೇರನ್ನು ಒಣಗಿಸಿ ಚೂರ್ಣ ಮಾಡಿಕೊಂಡು 1 ಗ್ರಾಂ ಚೂರ್ಣವನ್ನು 1 ಲೋಟ ಬಿಸಿ ನೀರಿನ ಜೊತೆ ದಿನದಲ್ಲಿ 2 ಹೊತ್ತು ಬೆಳಿಗ್ಗೆ ಸಂಜೆ ಕುಡಿತಾ ಬಂದರೆ ಎದೆಯಲ್ಲಿ ಕಟ್ಟಿಕೊಂಡ ಕಫ ಕರಗ್ತಾ ಬರುತ್ತೆ. ಇದರ ಬೇರಿನ ಚೂರ್ಣವನ್ನು 1 ಗ್ರಾಂನಷ್ಟು ಸೇವಿಸೋದ್ರಿಂದ ಈ ಲಾಡಿ ಹುಳು, ಜಂತು ಹುಳು ಹೊರಬೀಳುತ್ತೆ. ಸಂಧಿವಾತದ ನೋವಿಗೆ ಇದರ ಬೀಜವನ್ನು ಅರೆದು ಲೇಪಿಸಿದರೆ ನೋವು ಕಡಿಮೆಯಾಗುತ್ತೆ. ಇದಲ್ಲದೆ ಚರ್ಮರೋಗ, ಕುಷ್ಠರೋಗ, ಕೆಮ್ಮು, ಹಲ್ನೋವು, ಕಾಲಿನ ಆಣಿ ಮುಂತಾದ ಸಮಸ್ಯೆಗಳಿಗೂ ಇದು ಉಪಯೋಗಿ ಆಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ, ಇಡೀ ಮೈ ತುಂಬ ಮುಳ್ಳಿನಿಂದ ಕೂಡಿದ್ದು, ಕಳೆಗಿಡವಾಗಿ ಬುಟ್ಟಿದವರತ್ರ ಮುಳ್ಳಿನಿಂದ ಚುಚ್ಚುವ ಇದು ತೀರ ತಾತ್ಸಾರಕ್ಕೆ ಒಳಗಾದರೂ ತನ್ನ ಒಡಲಲ್ಲಿ ಎಷ್ಟೆಲ್ಲ ಔಷಧೀಯ ಗುಣಗಳನ್ನು ಹೊಂದಿದೆ ಅಂತ. ಇದರ ಔಷಧೀಯ ಮಹತ್ವ ನೀವು ತಿಳಿದು ಇತರರಿಗೂ ತಿಳಿಸ್ತೀರಿ ಅಲ್ವಾ? ಹಾಗೆ ಯಾವುದೇ ಮನೆ ಮದ್ದನ್ನು ಬಳಸುವಾಗ ಒಮ್ಮೆ ತಜ್ಞ ವೈದ್ಯರ ಸಲಹೆ ಪಡೆದು ಉಪಯೋಗಿಸಿ ಎಂದು ಹೇಳುತ್ತಾ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಾರ ಮತ್ತೊಂದು ಔಷಧೀಯ ಸಸ್ಯದೊಂದಿಗೆ ನಮ್ಮ ನಿಮ್ಮ ಭೇಟಿ. ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು.